ನಮಸ್ಕಾರ ವೀಕ್ಷಕರೇ, ಉತ್ತರ ಕರ್ನಾಟಕದ ಅಡುಗೆಗಳಿಗೆ ಸ್ವಾಗತ. ಇವತ್ತಿನ ದಿನ ನಾನು ಇನ್ನೊಂದು ಹೋಟೆಲ್ಗೆ ಬಂದಿದ್ದೀನಿ, ದಾವಣಗೆರೆಯ ಗುರುರಾಜ ಬೆಣ್ಣೆ ದೋಸೆ ಹೋಟೆಲು. ಬನ್ನಿ ಹಾಗಾದರೆ ಅಲ್ಲಿ ಹೇಗೆ ಮಾಡ್ತಾರೆ ಬೆಣ್ಣೆ ದೋಸೆ ಅಂತ ನೋಡ್ಕೊಂಬರೋಣ. ಇಲ್ಲಿ ತುಂಬ ರಶ್ ಇತ್ತು, ಸೊ ಅದಕ್ಕೋಸ್ಕರ ನನಗೆ ಜಾಸ್ತಿ ಏನೂ ಕ್ಲಿಯರಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇಲ್ಲಿ ಓಪನ್ ಮಸಾಲ ದೋಸೆ ಹಾಕ್ತಾ ಇದ್ದಾರೆ, ಅಲ್ಲಿ ಮುಂದೆ ಹಾಕ್ತಾ ಇರೋದು ಬೆಣ್ಣೆ ದೋಸೆ. ಬೆಣ್ಣೆ ದೋಸೆ ಒಂದು ಸ್ವಲ್ಪ ದಪ್ಪನೇ ಬರುತ್ತೆ, ಮತ್ತು ಸ್ವಲ್ಪ ಚಿಕ್ಕ ಸೈಜ್ ಇರುತ್ತೆ. ಓಪನ್ ಮಸಾಲ ದೋಸೆ ನೋಡಿ ದೊಡ್ಡದಾಗಿದೆ, ಮತ್ತು ಬೆಣ್ಣೆ ದೋಸೆಗೆ ಧಾರಾಳವಾಗಿ ಬೆಣ್ಣೆನ ಹಾಕ್ತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಹಾಕ್ತಾ ಇದ್ದಾರೆ. ಓಪನ್ ಮಸಾಲ ದೋಸೆಗೆ ಇಲ್ಲಿ ಎಣ್ಣೆ ಹಾಕ್ತಾ ಇದ್ದಾರೆ, ಅದಕ್ಕಂತೂ ಬೆಣ್ಣೆ ದೋಸೆಗಂತೂ ಫುಲ್ಲು ಬೆಣ್ಣೆನೇ ಹಾಕ್ತಾರೆ. ಎರಡೂ ಕಡೆಯೂ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ತಾ ಇದ್ದಾರೆ ಬೆಣ್ಣೆ ದೋಸೆಗೆ. ಎರಡೂ ಕಡೆಯೂ ಬೆಣ್ಣೆ ಹಾಕಿರೋದ್ರಿಂದ ಧಾರಾಳವಾಗಿ ಬೆಣ್ಣೆ ಹಾಕ್ತಾರೆ, ಹೀಗಾಗಿ ಅದು ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಎರಡೂ ಕಡೆ ರೋಸ್ಟ್ ಆಗಿರುತ್ತೆ ಚೆನ್ನಾಗಿ. ಈ ಓಪನ್ ಮಸಾಲೆ ದೋಸೆಗೆ ಒಂದು ವಿಶೇಷವಾದಂತಹ ಮಸಾಲ ಚಟ್ನಿ ಮಾಡ್ತಾರೆ, ಅಂದರೆ ಒಂಚೂರು ಖಾರದ ಚಟ್ನಿ ಥರ ಇರುತ್ತೆ ಅದು ಮಸಾಲ ಚಟ್ನಿ. ಆನಂತರ ಅದನ್ನ ಹಾಕಿದ ಮೇಲೆ ಪಲ್ಯದು ಹಾಕಿದ ಮೇಲೆ ಅದ್ರ ಮೇಲೆ ಇನ್ನೊಂದು ಪುಡಿ ಚಟ್ನಿನ ಹಾಕ್ತಾರಂತೆ, ಅದು ತುಂಬ ಟೇಸ್ಟ್ ಇರುತ್ತೆ ಖಾರ ಖಾರವಾಗಿ ತಿನ್ನೋದಕ್ಕೆ. ಓಪನ್ ಮಸಾಲೆ ದೋಸೆಗೆ ಅವರೇ ಮಾಡಿದಂತಹ ಒಂದು ವಿಶೇಷವಾದಂತಹ ಚಟ್ನಿ ಇದು. ಎರಡು ಥರದ ಚಟ್ನಿ ಬಳಸ್ತಾರೆ ಇದಕ್ಕೆ, ಮಸಾಲೆ ಚಟ್ನಿ ಒಂದು, ಒಂದು ಚಟ್ನಿ ಪುಡಿ ಒಂದು. ಆನಂತರ ಇಲ್ಲಿ ಇದಕ್ಕೂ ಕೂಡ ಓಪನ್ ಮಸಾಲೆ ದೋಸೆಗೂ ಕೂಡ ಬೆಣ್ಣೆ ಹಾಕ್ತಾ ಇದ್ದಾರೆ. ನೋಡಿ, ಆನಂತರ ಬೆಣ್ಣೆ ದೋಸೆಗೆ ಒಂದು ವಿಶೇಷವಾದಂತಹ ಚಟ್ನಿ ಪಲ್ಯ ಕೂಡ ಚೆನ್ನಾಗಿರುತ್ತೆ. ಮತ್ತು ನಾವು ತಿನ್ನೋದು ಬೇರೆ ಹೋಟೆಲ್ಗಳೆಲ್ಲ ತಿನ್ನೋದಕ್ಕಿಂತ ವಿಶೇಷವಾದಂತಹ ಈ ಒಂದು ಚಟ್ನಿ ಪಲ್ಯ ಬಹಳ ಟೇಸ್ಟಿಯಾಗಿರುತ್ತೆ, ಜಾಸ್ತಿ ಖಾರ ಇರಲ್ಲ. ಆ ಚಟ್ನಿನೂ ಕೂಡ ಗಟ್ಟಿ ಚಟ್ನಿ, ಅದು ಕೂಡ ತುಂಬಾ ಟೇಸ್ಟ್ ಇರುತ್ತೆ. ನಂತರ ಇಲ್ಲಿ ಮಾಡ್ತಕ್ಕಂತಹ ಮಾಮೂಲಿ ಚಟ್ನಿ ಚಟ್ನಿ ಪಲ್ಯಕ್ಕಿಂತ ಇದು ಒಂಚೂರು ವಿಭಿನ್ನವಾದಂತಹ ರುಚಿ ಮತ್ತು ವಿಭಿನ್ನವಾಗಿ ಮಾಡಿರ್ತಾರೆ. ನನಗಂತೂ ಬಹಳ ಇಷ್ಟ ಆಯಿತು ಈ ಬೆಣ್ಣೆ ದೋಸೆ, ಓಪನ್ ಮಸಾಲೆ ದೋಸೆ ಅಂತೂ ಬಹಳ ಸಖತ್ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ನೋಡಿ ಹೇಗೆ ಹಾಕ್ತಾ ಇದ್ದಾರೆ ಅಂತ, ಆ ಒಂದು ಡಬ್ಬಕ್ಕೆ ಕೆಳಗಡೆ ಒಂದು ಹೋಲ್ ಥರ ಮಾಡಿಬಿಟ್ಟು ಅದನ್ನ ಈ ಥರ ಪುಡಿನ ಹಾಕ್ತಾ ಇದ್ದಾರೆ. ನೋಡಿ ಇದು ಬೆಣ್ಣೆ ದೋಸೆ, ಬಾಳೆ ಎಲೆ ಮೇಲೆ ಸರ್ವ್ ಮಾಡ್ತಾರೆ. ನೋಡೋದಕ್ಕೇ ಒಂದು ಚಂದ, ಬಾಳೆ ಎಲೆ ಮೇಲೆ ಬೆಣ್ಣೆ ದೋಸೆ ತಿಂತಾ ಇದ್ರೆ ಎಷ್ಟು ತಿಂದ್ರೂ ಕಡಿಮೆನೇ ಅನಿಸುತ್ತೆ, ಅಷ್ಟು ಟೇಸ್ಟಿ ಮತ್ತು ಅಷ್ಟು ಖುಷಿ ಅನಿಸುತ್ತೆ. ಆ ಬಾಳೆ ಎಲೆ ಮೇಲೆ ಬೆಣ್ಣೆ ದೋಸೆ ತಿನ್ನೋದೇ ಒಂದು ದೊಡ್ಡ ಖುಷಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೀವು ನೋಡ್ಬೋದು. ಆನಂತರ ಚಟ್ನಿ ಏನಿದೆ ಅಲ್ಲ, ಅದು ಗ್ಯಾಸ್ಟ್ರಿಕ್ ಡೈರೆಕ್ಟ್ ಆದಂತಹ ಹಸಿ ಮೆಣಸಿನ್ಕಾಯಿನ ಚಟ್ನಿಗೆ ಬಳಸೋದ್ರಿಂದ ಗ್ಯಾಸ್ಟ್ರಿಕ್ ಆಗತ್ತಂತೆ. ಸೊ ಅವರು ಹೋಟೆಲ್ ಮಾಲೀಕರೇ ಹೇಳಿದರು ಆ ಮೆಣಸಿನ್ಕಾಯಿನ ರೋಸ್ಟ್ ಮಾಡಿಬಿಟ್ಟು ಚಟ್ನಿಗೆ ಹಸಿ ಮೆಣಸಿನ್ಕಾಯಿನ ಬಳಸ್ತಾರಂತೆ, ಡೈರೆಕ್ಟಾಗಿ ಬಳಸಿದರೆ ಅದು ಗ್ಯಾಸ್ಟ್ರಿಕ್ ಆಗತ್ತೆ ಅಂದ್ಬಿಟ್ಟು ಆ ಥರ ಒಂದು ಮಾಡ್ತಾರಂತೆ. ನಂಗೆ ಅದು ಒಂದು ಬಹಳ ಇಷ್ಟ ಆಯಿತು ಚಟ್ನಿ, ಆ ಥರ ಅವ್ರು ಹುರಿದ್ಬಿಟ್ಟು ಮಾಡೋದ್ರಿಂದ ಚಟ್ನಿ ಕೂಡ ಒಂದು ಒಳ್ಳೆ ಟೇಸ್ಟ್ ಇರುತ್ತೆ ಮತ್ತು ಘಮ ಕೂಡ ಚೆನ್ನಾಗಿ ಬರುತ್ತೆ ಆ ಟೇಸ್ಟು. ಖಾಲಿ ದೋಸೆನೂ ಹಾಕ್ತಾರೆ, ಖಾಲಿ ದೋಸೆನೂ ಒಂದು ಸ್ವಲ್ಪ ಸ್ಪಾಂಜಿಯಾಗಿ ಚೆನ್ನಾಗಿ ಬಂದಿರುತ್ತೆ. ಈ ಬೆಣ್ಣೆ ದೋಸೆ ಏನಿದೆ ಅಲ್ಲ ಅದು ಕ್ರಿಸ್ಪಿಯಾಗಿ ಅದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಓಪನ್ ಮಸಾಲೆ ದೋಸೆ ಖಾರ ಖಾರವಾಗಿ ಒಂದು ವಿಶೇಷವಾಗಿ ಮಸಾಲೆ ಚಟ್ನಿ ಮಾಡಿರೋದ್ರಿಂದ ಅದು ಕೂಡ ಒಂದು ವಿಭಿನ್ನವಾದಂತಹ ರುಚಿ ಕೊಡ್ತು. ಇದು ನೋಡಿ ಚಟ್ನಿ ಮತ್ತು ಪಲ್ಯ ಜೊತೆ ಬಾಳೆ ಎಲೆ ಮೇಲೆ ಈ ಖಾಲಿ ದೋಸೆನ ಸರ್ವ್ ಮಾಡ್ತಾ ಇದ್ದಾರೆ. ಇದು ಓಪನ್ ಮಸಾಲ ದೋಸೆ, ಇದು ಕೂಡ ಇದಕ್ಕೆ ಚಟ್ನಿ ಪುಡಿ ಮತ್ತು ಮಸಾಲೆ ಚಟ್ನಿ ಹಾಕಿ ಚಟ್ನಿ ಮತ್ತು ಪಲ್ಯ ಜೊತೆ ಸರ್ವ್ ಮಾಡ್ತಾ ಇದ್ದಾರೆ. ನೋಡಿ ನೀವು ಯಾರಾದರೂ ಈ ಕಡೆ ಬಂದರೆ ಖಂಡಿತವಾಗ್ಲೂ ಈ ಒಂದು ಹೋಟೆಲ್ಗೆ ಭೇಟಿ ಕೊಡಿ, ನಮಗಂತೂ ಬಹಳ ಇಷ್ಟ ಆಯಿತು. ನೋಡಿ ಇಲ್ಲಿ ಬೆಣ್ಣೆ ದೋಸೆ ಮತ್ತು ಓಪನ್ ಮಸಾಲೆ ದೋಸೆ ಹೇಗೆ ಮಾಡ್ತಾರೆ ಅಂತ ತೋರಿಸಿದೆ. ಈಗ ಹೋಟೆಲ್ ಮಾಲೀಕರ ಹತ್ರ ಒಂದಿಷ್ಟು ಮಾತಾಡೋಣ ಬನ್ನಿ.
ನಮಸ್ಕಾರ ಸರ್. ಸರ್, ಎಷ್ಟು ವರ್ಷದಿಂದ ಈ ಅಂಗಡಿನ ಸಂಸ್ಥೆ? 41 ವರ್ಷ, 42 ವರ್ಷದಲ್ಲಿ ರನ್ನಿಂಗ್ ನಡೀತಾ ಇದೆ. ನನ್ನ ಹೆಸರು ಕೆಎಚ್ ಮಂಜು ಅಂತ ಹೇಳಿ. ಇದು ಎಲ್ಲಿ ಬರುತ್ತೆ ಹೋಟೆಲ್ ಹೇಳಿ? ಎಲ್ಲಿ ಬರುತ್ತೆ? ಹಳೆ ಬಸ್ ಸ್ಟ್ಯಾಂಡ್ ಒಳಗಡೆ, ಸಂಧಿ ಒಳಗೆ ಬರುತ್ತೆ. ಅಂದರೆ ನಮ್ಮದು ಮಾಮೂಲಿ ಕಸ್ಟಮರೇ ಜಾಸ್ತಿ. ನನ್ನ ಗ್ರಾಹಕರು ನನಗೆ ಒಂಥರ ಪ್ರೀತಿಯಿಂದ ನಾವು ಅವ್ರು ನೋಡ್ತೇವೆ, ಅವ್ರು ನನ್ನ ಅಷ್ಟೇ ಪ್ರೀತಿಯಿಂದ ನಾವು ನೋಡ್ಕೊಂಡು ನಮ್ಮ ಹೋಟ್ಲ ಅನ್ನೋ ರೀತಿಯೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಗ್ರಾಹಕರು ಸಹಕಾರ ತುಂಬ ಇದೆ, ಆದ್ದರಿಂದ ನೆಚ್ಕೊಂಡು ಹೋಗ್ತಾರೆ. ಎಲ್ಲ ಅಧಿಕಾರಿಗಳು ಎಲ್ಲರೂ ನನಗೆ ಚೆನ್ನಾಗಿರೋದಕ್ಕೆ ನಾನು ಏನಕ್ಕೆ ಅಂತಂದರೆ, ನನ್ನ ಊರು ಹುಟ್ಟೂರು ಮಂಗ ಸೌಖ್ಯ ಅಂತ, ನಾನು ಕುಂದಾಪುರ ಕಡೆ ಅಲ್ಲಿಂದ ಬಂದು ನಾನು ನಿಲ್ಲಿಸಿ ಅದು 51 ವರ್ಷ ಆಗಬೇಕು ಇಲ್ಲೇ. ಅಂದರೆ ನನಗೆಲ್ಲ ಇಲ್ಲಿ ಗ್ರಾಹಕರು ಮತ್ತು ನನ್ನ ಇಲ್ಲಿ ಜನ ಒಂದು ಭಾರಿ ಚೆನ್ನಾಗಿ ಆತ್ಮೇಲೆ ತುಂಬ ಜನ. ಹಾಗಾಗಿ ನಾನು ಇಲ್ಲೇ ಇಷ್ಟು ವರ್ಷದಿಂದ ಇದ್ದೀನಿ. ನನಗೆ ಅಲ್ಲೇ ಸುಮಾರು 68 ವರ್ಷ. ಎಷ್ಟು ವರ್ಷ ಆಯ್ತು? 42 ವರ್ಷ ಆಯ್ತು. 41 ಅಥವಾ 1 ವರ್ಷ ಹೆಚ್ಚು ಕಡಿಮೆ. ನಮ್ಗೇನಂದ್ರೆ ಎಲ್ಲರೂ ಜನ ರೀತಿಯಿಂದ ನೋಡ್ತಾ ಅದೇ ಸಂತೋಷ. ಟೈಮಿಂಗ್ ಎಷ್ಟು? ಬೆಳಿಗ್ಗೆ 7:30 ಗಂಟೆಗೆ ಹೆಚ್ಚು ಕಡಿಮೆ ಒಂದೇ ಟೈಮ್ ಹೇಳಕ್ಕಾಗಲ್ಲ. ಖಾಲಿ ಆದ್ರೂ ಕೂಡ ಕ್ಲೋಸ್ ಮಾಡಿ ಮತ್ತೆ ನಂಗೆ 7:30 ಓಪನ್ ಮಾಡಿ 7:30 ಆಗುತ್ತೆ. ಒಂದು ಸಲ 7 ಗಂಟೆವರೆಗೆ ಕ್ಲೋಸ್ ಆಗುತ್ತೆ. ಟೈಮಿಂಗ್ ಕರೆಕ್ಟಾಗಿ ಇರಕ್ಕಾಗಲ್ಲ. ರಶ್ ಕಡಿಮೆ ಇದ್ರೆ ಸ್ವಲ್ಪ ಟೈಮಿಂಗ್ 7:30 ಇರ್ತೀವಿ. ನೋಡಿದ್ರಲ್ಲ ವೀಕ್ಷಕರ, ಇವತ್ತಿನ ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿ. ನೀವು ಯಾರಾದರೂ ಈ ಹೋಟೆಲ್ಗೆ ಒಮ್ಮೆ ಭೇಟಿ ಕೊಟ್ಟಿದ್ದರೆ ಪ್ಲೀಸ್ ಕಾಮೆಂಟ್ನಲ್ಲಿ ತಿಳಿಸಿ, ನನಗೂ ಕೂಡ ತುಂಬ ಖುಷಿಯಾಗುತ್ತೆ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.